ಹೇಮಾ ಸವಿರುಚಿಗೆ ಸ್ವಾಗತ. ಇವತ್ತಿನ ರೆಸಿಪಿ ಪುಳಿಯೋಗರೆ ಪುಡಿ. ವರ್ಷಕ್ಕಾಗುವಷ್ಟು ಪುಳಿಯೋಗರೆ ಪುಡಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು 1 ವರ್ಷದವರೆಗೆ ಇಟ್ಟರೂ ಚೆನ್ನಾಗಿರುತ್ತೆ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಇದೇ ಪುಳಿಯೋಗರೆ ಪುಡಿಯನ್ನು ಬಳಸ್ಕೊಂಡು ಪುಳಿಯೋಗರೆ ಗೊಜ್ಜು ಹೇಗೆ ಮಾಡೋದು ಅಂತ ಮುಂದಿನ ವಿಡಿಯೋಲಿ ತೋರಿಸ್ಕೊಡ್ತೀನಿ. ಈಗ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್: ಖಾರದ ಮೆಣಸಿನಕಾಯಿ 1/2 kg, ಬ್ಯಾಡಗಿ ಮೆಣಸಿನಕಾಯಿ 1/2 kg, ಗುಂಟೂರು ಮೆಣಸಿನಕಾಯಿ 1/2 kg, ಉದ್ದಿನಬೇಳೆ 1/2 kg, ಕಡಲೆಬೇಳೆ 1/2 kg, ಕೊತ್ತಂಬರಿ ಬೀಜ 350 ಗ್ರಾಂನಷ್ಟು, ಕರಿಬೇವು 1 ಕಪ್ನಷ್ಟು, ಮೆಂತ್ಯ 100 ಗ್ರಾಂನಷ್ಟು, ಮೆಣಸು 125 ಗ್ರಾಂನಷ್ಟು, ಜೀರಿಗೆ 1/2 kg, ಎಳ್ಳು 1/2 kg, ಚಕ್ಕೆ 30 ಗ್ರಾಂನಷ್ಟು, ಲವಂಗ 30 ಲವಂಗ, ಅರಿಶಿನದ ಕೊಂಬು 5-6, ಇಂಗು 2 ಟೀಸ್ಪೂನ್ನಷ್ಟು, ಈಗ ಒಂದು ಪ್ಯಾನ್ಗೆ ಕಡಲೆಬೇಳೆ ಹಾಕ್ಕೊಳ್ತಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಹುರಿದುಕೊಳ್ಬೇಕು, ತುಂಬ ರೋಸ್ಟ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಈಗ ಕಡಲೆಬೇಳೆ ಹುರಿದಿದ್ದಾಗಿದೆ, ಇಷ್ಟಾದರೆ ಸಾಕು. ಇದನ್ನು ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಈಗ ಉದ್ದಿನಬೇಳೆ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಕೆಂಪಗೆ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಘಮ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಇಷ್ಟಾದರೆ ಸಾಕು, ಉದ್ದಿನಬೇಳೆ ಹುರಿದಿದ್ದಾಗಿದೆ. ಇದನ್ನು ಅದೇ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನ ತುಂಬಾನೇ ರೋಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಜೀರಿಗೆ ಘಮ ಬಂದರೆ ಸಾಕು, ತೆಗೆದುಬಿಡಿ. ಮೆಂತ್ಯ ಹಾಕ್ಕೊಳ್ತಿದ್ದೀನಿ, ಇದು ಸ್ವಲ್ಪ ಕೆಂಪಗಾಗ್ತಿದ್ದಾಗೆ ತೆಗೆದು ಬಿಡಿ, ತುಂಬ ರೋಸ್ಟ್ ಮಾಡಬೇಡಿ. ಇಷ್ಟಾದರೆ ಸಾಕು. ಮೆಣಸು ಹುರಿದುಕೊಳ್ತಿದ್ದೀನಿ, ಇದು ಅಷ್ಟೇ, 1 ನಿಮಿಷ ಹುರಿದುಕೊಂಡ್ರೆ ಸಾಕು. ಸ್ವಲ್ಪ ಬಿಸಿ ಆದರೆ ಸಾಕು ಮೆಣಸು. ಈಗ ಮೆಣಸು ಹುರಿದಿದ್ದಾಗಿದೆ, ಇದನ್ನು ಸಹ ಅದೇ ಪಾತ್ರೆಗೆ ಹಾಕ್ಕೊಳ್ಳೋಣ. ಎಳ್ಳು ಹುರಿದುಕೊಳ್ತಿದ್ದೀನಿ, ಎಳ್ಳು ಚಿಟಪಟ ಅನ್ನೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಎಳ್ಳು ಹುರಿದಿದ್ದಾಗಿದೆ, ಇದನ್ನು ಸಹ ಅದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಕೊತ್ತಂಬರಿ ಬೀಜ ಹುರ್ಕೊಳ್ತಿದ್ದೀನಿ, ಇದು ಸ್ವಲ್ಪ ಬಿಸಿ ಆದರೆ ಸಾಕು, ತುಂಬ ಹುರ್ಕೊಳ್ಳೋದು ಬೇಡ. ಈ ರೀತಿಯಾಗಿ ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಬಿಸಿ ಆಗಬೇಕು. ಈಗ ಕೊತ್ತಂಬರಿ ಬೀಜ ಹುರಿದಿದ್ದಾಗಿದೆ, ಇದನ್ನು ಸಹ ಅದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನದ ಕೊಂಬು ಹಾಕ್ಕೊಳ್ತಾ ಇದ್ದೀನಿ, ಇದರ ಜೊತೆ ಚಕ್ಕೆ ಲವಂಗ ಸೇರಿಸ್ಕೊಂಡು ಮೂರನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಕ್ಕೆ ಲವಂಗ ಅರಿಶಿನ ಬಿಸಿ ಆದರೆ ಸಾಕು, ತುಂಬ ರೋಸ್ಟ್ ಮಾಡೋದು ಬೇಡ. ಈ ರೀತಿ ಅರಿಶಿನ ಕೊಂಬು ಮತ್ತು ಚಕ್ಕೆನ ಪೀಸ್ ಮಾಡಿ ಹಾಕ್ಕೋಬೇಕು. ಇದೆಲ್ಲವನ್ನು ಹುರಿದಿದ್ದಾಗಿದೆ, ಇದನ್ನು ಸಹ ಅದೇ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ.
ಈಗ ಕರಿಬೇವು ಹಾಕ್ಕೊಂಡು ಹುರಿದುಕೊಳ್ತಾ ಇದ್ದೀನಿ. ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ಅದೇ ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ಖಾರದ ಮೆಣಸಿನಕಾಯಿ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ 1 teaspoon ಅಷ್ಟು ಎಣ್ಣೆ ಹಾಕೊಂಡು ಹುರ್ಕೋಬೇಕು. ಸ್ವಲ್ಪ ಗರಿ ಬರೋವರೆಗೂ ಹುರ್ಕೋಬೇಕು. ಇದನ್ನ ಮೆಣಸಿನಕಾಯಿ ಕಪ್ಪಗಾಗೋವರೆಗೂ ಉರಿಯೋದು ಬೇಡ. ನಮ್ಗೆ ಉರಿಬೇಕಾದ್ರೆ ಅದು ಗರಿ ಗೊತ್ತಾಗುತ್ತೆ. ಅಷ್ಟು ಹುರ್ಕೊಂಡ್ರೆ ಸಾಕು. ಈಗ ಒಂದು ಅಗಲವಾದ ಪಾತ್ರೆಗೆ ಮೆಣಸಿನಕಾಯಿ ಹಾಕೊಳ್ತಾ ಇದ್ದೀನಿ. ಗುಂಟೂರು ಮೆಣಸಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ 1 teaspoon ಅಷ್ಟು ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪ ಗರಿ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಮೆಣಸಿನಕಾಯಿ ಹುರಿದಿದ್ದಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಬ್ಯಾಡಗೆ ಮೆಣಸಿನಕಾಯಿ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ 1 teaspoon ಅಷ್ಟು ಎಣ್ಣೆ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನು ಅಷ್ಟೇ ಸ್ವಲ್ಪ ಗರಿ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ಮೆಣಸಿನಕಾಯಿ ಹುರಿದಿದ್ದಾಗಿದೆ. ಇಷ್ಟಾದರೆ ಸಾಕು. ಈಗ ಇದನ್ನು ಅದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಹುರಿದಿರುವಂತಹ ಮೆಣಸಿನಕಾಯಿ ತಣ್ಣಗಾದ ಮೇಲೆ ಈ ರೀತಿಯಾಗಿ ಮೆಣಸಿನಕಾಯಿ ಜಜ್ಜಿಕೊಳ್ತಿದ್ದೀನಿ. ಸ್ವಲ್ಪ ತರಿಯಾದರೆ ಮೆಣಸಿನಕಾಯಿ ಸಾಕು. ಈಗ ಇದಕ್ಕೆ ಹುರಿದಿರುವಂತಹ ಬೇಳೆಕಾಳುಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒನ್ ಟೀಸ್ಪೂನ್ ಅಷ್ಟು ಇಂಗು, 1 tablespoon ಅಷ್ಟು ಉಪ್ಪು, ಇದೆಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ನಾನು ಮಿಕ್ಸಿಲಿ ಪುಡಿ ಮಾಡ್ಕೊಳ್ತಿಲ್ಲ, ಮಿಲ್ಲಲ್ಲಿ ಪುಡಿ ಮಾಡಿಸ್ತಿದ್ದೀನಿ. ಇದನ್ನು ನುಣ್ಣಗೆ ಪುಡಿ ಮಾಡಿಸಿರಬಾರ್ದು, ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ತರಿ ತರಿಯಾಗಿದ್ದರೆ ಪುಳಿಯೋಗರೆ ಪುಡಿ ಚೆನ್ನಾಗಿರುತ್ತೆ. ಈಗ ಪುಳಿಯೋಗರೆ ಪೌಡರ್ ರೆಡಿಯಾಗಿದೆ. ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿಕೊಂಡು 1 ವರ್ಷದವರೆಗೆ ಈ ರೀತಿಯಾಗಿ ಸ್ಟೋರ್ ಮಾಡಿಟ್ಕೋಬಹುದು. ನಿಮಗೆ ಎಷ್ಟು ಪುಳಿಯೋಗರೆ ಪೌಡರ್ ಬೇಕೋ ಅಷ್ಟು ಪೌಡರ್ನ ಯೂಸ್ ಮಾಡಿಕೊಂಡು ಗೊಜ್ಜು ಮಾಡ್ಕೋಬಹುದು, ಪುಳಿಯೋಗರೆ ಗೊಜ್ಜು ಮಾಡಿಟ್ಕೋಬಹುದು. ಇದು ಸುಮಾರು 2.5 kg ಪುಳಿಯೋಗರೆ ಪೌಡರ್ ಆಗಿದೆ. ಈ ರೀತಿಯಾಗಿ ಏರ್ ಟೈಟ್ ಕಂಟೈನರ್ಗೆ ಹಾಕ್ಕೊಂಡು ಈ ರೀತಿಯಾಗಿ ಪೂರ್ತಿಯಾಗಿ ಪ್ರೆಸ್ ಮಾಡ್ಕೊಳ್ತಾ ಪುಳಿಯೋಗರೆ ಪೌಡರ್ನ ಸ್ಟೋರ್ ಮಾಡಿಟ್ಕೋಬೇಕು. ಸ್ವಲ್ಪನೂ ಗಾಳಿ ಆಡದಾಗೆ ಸ್ಟೋರ್ ಮಾಡಿಟ್ಕೋಬೇಕು. ನೀವು ಟ್ರೈ ಮಾಡಿ ನೋಡಿ. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.